ಎಲ್ಲರಿಗೂ ನಮಸ್ಕಾರ. ನಾನು ಮಾಳಿಗಿರ ಸೀತಮ್ಮ ವಿವೇಕ್. ಈ ದಿನ ನಾನು ವಾಚಿಸುತ್ತಿರುವಂತಹ ಸ್ವರಚಿತ ಕವನ ಕೊಡವು ನೆಲ ಕೊಡವ ಕುಲ. ಕಾವೇರಿ ತೀರದ ಮಡಿಲದು, ಪ್ರಕೃತಿ ಸಂಪತ್ತಿನ ಒಡಲದು, ಕೊಡವರಿಗೆ ಕೊಡವು ನಾಡದು. ಶಿಸ್ತುಬದ್ಧ ವೀರಕಲಿ ಬೀಡದು, ಪ್ರಬುದ್ಧ ಕ್ರೀಡಾಪಟುಗಳ ತಾಯಿ ನಿಲವದು, ಕೊಡವರಿಗೆ ನಿಸರ್ಗದತ್ತ ದುರ್ಗವದು. ಭೂಸಿರಿವಂತಿಕೆಯ ನೆಲವದು, ಪ್ರಾಚ್ಯ ನೆಲೆಗಟ್ಟಿನ ಪರಂಪರೆಯದು, ಕೊಡವರದು ಭೌಗೋಳಿಕ ಸ್ವಾಯತ್ತ ಸಂಸ್ಕೃತಿಯದು. ಪತ್ತಾಕು ಪೊಮ್ಮಾಲೆ ಪರಮೋಚ್ಚವದು, ಉಡುಗೆ ತೊಡುಗೆಗಳು ಉದ್ಬೋಧಿತವದು, ಕೊಡವರಿಗೆ ಶ್ರಮಧುರೀನ ಪೂರ್ವಿಕರಿಂದ ಒಲಿದಿರುವುದು. ಹಿರಿಯರಿಗೆ ತಲೆಬಾಗುವ ಸಂಸ್ಕಾರವಿಹುದು, ಜಗ್ಭೂಮಿಯ ಜಮ್ಮ ಸೊಗಡಲಿಹುದು, ಕೊಡವರಿಗೆ ತಲೆಮಾರುಗಳ ಸಾಮಾನ್ಯ ಜ್ಞಾನದಿಂದ ಬಂದಿರುವುದು. ಮಂದ್ ಕೈಮಡ ಐಮನೆಯುವುದು, ಶುಭಾಶುಭದಲ್ಲಿ ಇತರೆ ಜನಾಂಗಕ್ಕೂ ಸ್ಥಾನ ನೀಡಿರುವುದು. ಕೊಡವರದು ಜೈನ ಬೌದ್ಧರಂತೆ ಭರತಖಂಡದ ಅವೈದಿಕ ಸಂಸ್ಕೃತಿಯದು. ಕೃಷಿ ಮೂಲ ಹಬ್ಬದಾಚರಣೆಗಳಿರುವುದು, ಮನಮೋಹಕ ಆಚಾರ ವಿಚಾರಗಳಿರುವುದು, ಕೊಡವರಲ್ಲಿ ವಿಭಿನ್ನ ರೀತಿಯ ಆಹಾರ ಕ್ರಮವಿರುವುದು. ಪದ್ಧತಿಗಳು ಪೂರ್ವ ನಾಗರಿಕತೆಯದು, ಅನಾದಿ ಕಾಲದ ವಾರಸುದಾರಿಕೆಯದು, ಕೊಡವರಿಗೆ ವೃತ್ತಿ ಕೌಶಲ್ಯತೆಯ ಪ್ರೌಢಿಮೆಯಿಂದ ಇರುವುದು. ಕೊಡವರು ಭಾರತ ನೆಲದ ಪ್ರಾಚೀನ ಬುಡಕಟ್ಟು ಜನಾಂಗವು, ಕೊಡವರ ಅಳಿವು ಕೊಡಗಿನ ಸತ್ವ ಸಾರದ ಅಸಂಗತವು. ಉಳಿಯಲೇಬೇಕು ಅಪರೂಪದ ಜಗದೊಂದು ಈ ವಿಶಿಷ್ಟ ಕುಲವು. ಧನ್ಯವಾದಗಳು.